ಟಾಪ್ ಕನ್ನಡ ಟಿವಿ ಡೈಲಿ ಅಪ್ಡೇಟ್ಸ್ಗಳಿಗಾಗಿ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಮರಿದೆ ಈ ಬೆಲ್ ಐಕಾನ್ನ ಕ್ಲಿಕ್ ಮಾಡಿ. ದೇಶದಲ್ಲಿರುವಂತಹ ಕಪ್ಪು ಹಣವನ್ನ ನಿರ್ಮೂಲನೆ ಮಾಡುವ ಸಲುವಾಗಿ ಮೋದಿ ಅವರು ಹಳೆಯ 1,000 ರೂಪಾಯಿ ಮತ್ತು 500 ರೂಪಾಯಿ ನೋಟುಗಳನ್ನ ರದ್ದು ಮಾಡಿದ್ರು. ಅದಷ್ಟೇ ಅಲ್ಲದೆ ಇದರಿಂದ ಆರ್ಬಿಐ ಸಹ ಪ್ರಕಟಿಸಿದ ಒಂದು ವಿವರಣೆಯಲ್ಲಿ ಸರಿಸುಮಾರು 99% ಹಳೆಯ ನೋಟುಗಳೆಲ್ಲ ಬ್ಯಾಂಕ್ಗಳಿಗೆ ರವಾನಿಸಲಾಗಿದೆ ಎನ್ನುವ ಮಹತ್ತರವಾದ ಮಾಹಿತಿಯನ್ನ ಬಿಚ್ಚಿಟ್ಟಿತ್ತು. ಇನ್ನು ಕೇವಲ 1.2% ಹಳೆ ನೋಟುಗಳು ಮಾತ್ರ ಈಗಲೂ ಸಹ ಲೆಕ್ಕಕ್ಕೆ ಸಿಕ್ಕಿಲ್ಲ ಎನ್ನುವುದು ಅಂದಿನಿಂದಲೂ ಹೇಳುತ್ತಲೇ ಬರ್ತಲೇ ಇದ್ದಾರೆ. ಆದರೆ ಒಂದು ವೇಳೆ ಏನಾದರೂ ಈ ಹಳೆ ನೋಟುಗಳು ಮತ್ತೆ ಯಾರಾದರೂ ತಮ್ಮ ವಹಿವಾಟಿನಲ್ಲಿ ಬಳಸಿಕೊಂಡ್ರೆ ಅಂಥವರಿಗೆ ಶಿಕ್ಷೆಯನ್ನ ನೀಡಲಾಗುತ್ತೆ ಮತ್ತು ಅಂಥವರನ್ನ ಬಹಳಷ್ಟು ತೀವ್ರವಾಗಿ ಖಂಡಿಸಲಾಗುತ್ತೆ ಅಂತ ಹೇಳಲಾಗ್ತಿತ್ತು. ಈ ನೋಟುಗಳ ಅಪನಗದೀಕರಣದ ವೇಳೆ ಮೋದಿ ಅವರು ಅನೇಕ ಭರವಸೆಗಳನ್ನ ನೀಡಿದ್ರು. ಆದರೆ ಅದು ಕೇವಲ ಭರವಸೆಗಳಾಗಿಯೇ ಉಳಿಯುತ್ತೆ ವಿನಃ ಅದರಿಂದ ಯಾವುದೇ ರೀತಿಯಾದಂತಹ ಜನಸಾಮಾನ್ಯರಿಗೆ ಒಳ್ಳೇದೇನೂ ಆಗಿಲ್ಲ ಅಂತ ಕೆಲವರು ಈಗಲೂ ಸಹ ಟೀಕಿಸುತ್ತಲೇ ಇದ್ದಾರೆ. ಆದರೆ ಹೀಗಿದ್ದರೂ ಸಹ ಇನ್ನೂ ಚಲಾವಣೆಯಲ್ಲಿ ಹಳೆಯ 1,000 ರೂಪಾಯಿ ಮತ್ತು 500 ರೂಪಾಯಿ ನೋಟುಗಳು ಓಡಾಡುತ್ತಲೇ ಇವೆಯಂತೆ. ಆದರೆ ಇದರ ಬಗ್ಗೆ ಕೇಂದ್ರ ಸರ್ಕಾರ ಒಂದು ಮಹತ್ವವಾದ ಮಾಹಿತಿಯನ್ನ ಹೊರಡಿಸಿದ್ದು, 1.2% ಹಳೆ ನೋಟುಗಳು ಮಾತ್ರ ಈಗಲೂ ಚಾಲ್ತಿಯಲ್ಲಿರುವುದನ್ನು ಪರಿಗಣಿಸಿ, ಒಂದು ವೇಳೆ ನಿಮ್ಮ ಬಳಿ 10 ಒಳಗೆ ಹಳೆ 500 ರೂಪಾಯಿ ಮತ್ತು 1,000 ರೂಪಾಯಿ ನೋಟುಗಳಿದ್ರೆ ಅದನ್ನ ನೀವು ವಹಿವಾಟಿನಲ್ಲಿ ಬಳಸಿದ್ರೂ ಸಹ ನಿಮಗೆ ಯಾವುದೇ ರೀತಿಯ ಶಿಕ್ಷೆಯಾಗುವುದಿಲ್ಲವಂತೆ. ಬದಲಾಗಿ ಇದನ್ನ ನೀವು ಈಗಲೂ ಸಹ ಬ್ಯಾಂಕ್ಗಳಲ್ಲಿ ನೀಡಿ ನಿಮ್ಮ ವಹಿವಾಟನ್ನ ಮಾಡಿಕೊಳ್ಳಬಹುದು. ಹಾಗಾಗಿ ಇಷ್ಟು ದಿನ ಅಪ್ಪಿತಪ್ಪಿ ದಿನಾಂಕ ಆಗಿ ಹೋಗಿದೆ. ಇದೀಗ ಈ ಹಳೆ ನೋಟುಗಳನ್ನ ಯಾವುದೇ ಬ್ಯಾಂಕ್ನಲ್ಲೂ ತೆಗೆದುಕೊಳ್ಳೋದಿಲ್ಲ ಅಂತ ಹೇಳಿ ಆ ಹಳೆ ನೋಟುಗಳನ್ನ ಭದ್ರವಾಗಿ ಇಷ್ಟು ದಿನ ಬಚ್ಚಿಟ್ಟುಕೊಂಡವರಿಗೆ ಇದೀಗ ಒಂದು ಶುಭ ಸುದ್ದಿ ಬಂದಿದ್ದು. ನಿಜಕ್ಕೂ ನೀವು ಆ ನೋಟುಗಳಿಂದ ವ್ಯವಹಾರ ಮಾಡಿದರೂ ಸಹ ನಿಮ್ಮನ್ನ ಯಾರು ಪ್ರಶ್ನೆ ಮಾಡುವಂತಿಲ್ಲ. ಬದಲಾಗಿ ನೀವು ಯಾರಿಗೂ ಸಹ ಉತ್ತರವನ್ನ ನೀಡುವಂತಿಲ್ಲ. ಇನ್ನು ಅದಕ್ಕೂ ಮಿಗಿಲಾಗಿ ನಿಮ್ಮ ಮೇಲೆ ಯಾರು ಸಹ ಗೂಬೆ ಕೂರಿಸದೆ ಶಿಕ್ಷೆಯನ್ನ ನೀಡುವಂತಿಲ್ಲ. ಒಂದ್ ವೇಳೆ ನಿಮ್ಮ ಬಳಿಯೂ ಸಹ ಹಳೆ 1,000 ರೂಪಾಯಿ ಮತ್ತು 500 ರೂಪಾಯಿ ನೋಟುಗಳಿದ್ರೆ ಇನ್ನೂ ಚಿಂತೆ ಬೇಕಾಗಿಲ್ಲ. ಈ ವಿಡಿಯೋ ಬಗ್ಗೆ ನಿಮ್ಮ ಅನಿಸಿಕೆ ಹಾಗೂ ಅಭಿಪ್ರಾಯಗಳನ್ನು ನಮ್ಮ ಕಮೆಂಟ್ ಬಾಕ್ಸ್ ನಲ್ಲಿ ತಿಳಿಸಿ. ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ಮತ್ತಷ್ಟು ಇಂಟ್ರೆಸ್ಟಿಂಗ್ ಅಪ್ಡೇಟ್ಸ್ ಗಾಗಿ ತಪ್ಪದೇ ನಮ್ಮ ಯೂಟ್ಯೂಬ್ ಚಾನೆಲ್ ಅನ್ನು ಸಬ್ಸ್ಕ್ರೈಬ್ ಮಾಡಿ. ನಮಸ್ಕಾರ, ನಾನು ನಿಮ್ಮ ಧನಂಜಯ ಮಾತಾಡ್ತಾ ಇದ್ದೀನಿ. ಟಾಪ್ ಕನ್ನಡ ಯೂಟ್ಯೂಬ್ ಚಾನೆಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.